Friends, to become master in any language, we must be perfect in the vocabulary of learning language. To become perfect in vocabulary, we need to study the several words such as nouns, verbs, adverbs, adjectives, pronouns, preposition, etc. To memorize easily the several such words, the best way that we have to arrange all those words in a systematic way, that is in the way of rhyming form, so that we will become perfect and master in learning any language by studying these through their rhyming forms. Hence we need to arrange and learn few special words in rhyming form through this video. Let us play with dictionaries and try to learn the meaning of few special rhyming words. Regards, ಸಂಜೀವ್ ಜೋಗುಳ್. ಸ್ನೇಹಿತರೆ, ಯಾವುದೇ ಭಾಷೆಯಲ್ಲಿ ಪರಿಣಿತ ಆಗಲು, ಮಾಸ್ಟರ್ ಆಗಲು ನಾವು ಕಲಿಯುವ ಭಾಷೆಯ ಶಬ್ದಕೋಶದಲ್ಲಿ, ಅಂದರೆ ಶಬ್ದಗಳ ಸಂಗ್ರಹದಲ್ಲಿ ಪರಿಪೂರ್ಣರಾಗಿರಬೇಕು. ಶಬ್ದ ಸಂಗ್ರಹದಲ್ಲಿ ಪರಿಪೂರ್ಣರಾಗಲು ನಾವು ಹಲವಾರು ಪದಗಳು, ನಾಮಪದಗಳು, ಕ್ರಿಯಾಪದಗಳು, ಕ್ರಿಯಾ ವಿಶೇಷಣಗಳು, ಸರ್ವನಾಮಗಳು, ಪೂರ್ವಭಾವಿ ಪದಗಳು ಇತ್ಯಾದಿಗಳನ್ನು ಅಧ್ಯಯನ ಮಾಡಬೇಕಾಗುತ್ತದೆ. ಹಲವಾರು ಅಂತಹ ಪದಗಳನ್ನು ಸುಲಭವಾಗಿ ನೆನಪಿನಲ್ಲಿಟ್ಟುಕೊಳ್ಳಲು ಆ ಎಲ್ಲಾ ಪದಗಳನ್ನು ವ್ಯವಸ್ಥಿತ ರೀತಿಯಲ್ಲಿ, ಅಂದರೆ ಪ್ರಾಸಬದ್ಧವಾದ ಕ್ರಮದಲ್ಲಿ ಪ್ರಾಸಬದ್ಧವಾಗಿ ಜೋಡಿಸುವುದರ ಮೂಲಕ ಉತ್ತಮ ಮಾರ್ಗವನ್ನು ಬಳಸಿ ಕಲಿಯಬಹುದಾಗಿದೆ. ಪ್ರಾಸಬದ್ಧ ಪದಗಳ ಪದ್ಧತಿಯಲ್ಲಿ ಅವುಗಳನ್ನು ಅಧ್ಯಯನ ಮಾಡುವ ಮೂಲಕ ಯಾವುದೇ ಹೊಸ ಭಾಷೆಯನ್ನು ಕಲಿಯುವಲ್ಲಿ ನಾವು ಪರಿಪೂರ್ಣರಾಗುತ್ತೇವೆ ಮತ್ತು ಮಾಸ್ಟರ್ ಅಂದರೆ ಪರಿಣಿತರಾಗುತ್ತೇವೆ. ಆದ್ದರಿಂದ ಈ ವಿಡಿಯೋದಲ್ಲಿ ನಾವು ಸುಲಭವಾಗಿ ಕಲಿಯಲು, ಅಂದರೆ ಪರಿಣಿತರಾಗಲು ಕೆಲವು ವಿಶೇಷ ಪ್ರಾಸಪದ ಪದಗಳನ್ನು ಇಲ್ಲಿ ಜೋಡಿಸಿ ಕಲಿಯಬೇಕಾಗಿದೆ. ನಿಘಂಟಿನ ಜೊತೆ ಆಟ ಆಡಿ ಕೆಲವು ಪ್ರಾಸಪದಗಳ ಅರ್ಥವನ್ನು ಆಟ ಆಡುತ್ತಾ ಕಲಿಯಲು ಪ್ರಯತ್ನಿಸೋಣ. ವಂದನೆಗಳು. ಸಂಜೀವ್ ಜೋಗುಳ್. ಧನ್ಯವಾದಗಳು. ಲರ್ನ್ ಆ್ಯಂಡ್ ಟೀಚ್. ಲರ್ನ್ ಆ್ಯಂಡ್ ಟೀಚ್. ಕಲಿಯಿರಿ ಮತ್ತು ಕಲಿಸಿರಿ. ಕಲಿಯಿರಿ ಮತ್ತು ಕಲಿಸಿರಿ. ಸೀಖ್ನಾ ಔರ್ ಸಿಖಾನಾ. ಸೀಖ್ನಾ ಔರ್ ಸಿಖಾನಾ. ಇಂಗ್ಲಿಷ್ ಪ್ರಾಸಪದಗಳು. ಇಂಗ್ಲಿಷ್ ಪ್ರಾಸಪದಗಳು. ಇಂಗ್ಲಿಷ್ ರೈಮಿಂಗ್ ವರ್ಡ್ಸ್. ಇಂಗ್ಲಿಷ್ ರೈಮಿಂಗ್ ವರ್ಡ್ಸ್. ಕನ್ನಡದಲ್ಲಿ ಅವುಗಳ ಅರ್ಥಗಳು. ಕನ್ನಡದಲ್ಲಿ ಅವುಗಳ ಅರ್ಥ ವಿವರಗಳು. ದೇರ್ ಮೀನಿಂಗ್ ಇನ್ ಕನ್ನಡ. ದೇರ್ ಮೀನಿಂಗ್ ಇನ್ ಕನ್ನಡ. 4 ಅಕ್ಷರದ ಇಂಗ್ಲಿಷ್ ಪದಗಳು. ಇವುಗಳು ಎಲ್ಲವೂ ಟಿ ಅಕ್ಷರದಿಂದ ಅಂತ್ಯಗೊಂಡಿರುತ್ತವೆ. ಅದರಲ್ಲೂ ವಿಶೇಷವಾಗಿ 4 ಅಕ್ಷರಗಳಲ್ಲಿ ಎರಡನೇ ಅಕ್ಷರ ಇ ಆಗಿದ್ದು ಕೊನೆ ಅಕ್ಷರ ಟಿ ಆಗಿದೆ. ಇಂಗ್ಲಿಷ್ ರೈಮಿಂಗ್ ವರ್ಡ್ಸ್ ಇವುಗಳಲ್ಲಿ 4 ಅಕ್ಷರದ ಪದಗಳು. 4 ಅಕ್ಷರದ ಪದಗಳಲ್ಲಿ ಪ್ರತಿಯೊಂದು ಟಿ ಅಕ್ಷರದಿಂದ ಅಂತ್ಯಗೊಂಡಿದ್ದು, ವಿಶೇಷವಾಗಿ ಎರಡನೇ ಅಕ್ಷರ ಇ ಬರುವುದು, ಹಾಗೆ ಕೊನೆಯ ಅಕ್ಷರ ಟಿ ಬರುವುದು. ಸೊ ಟಿ ಎಂಡಿಂಗ್ 4 letters English rhyming words in star E star T format. BEAT beat. BEAT beat. ಹೊಡೆ, ಬಾರಿಸು, ಸೋಲಿಸು. FEAT ಫೀಟ್. FEAT ಫೀಟ್. ಸಾಧನೆ, ಸಾಹಸ ಕಾರ್ಯ,
ಆಶ್ಚರ್ಯಕರ ಕೆಲಸ. HEAT ಹೀಟ್. HEAT ಹೀಟ್ ಬಿಸಿ, ಶಾಖ, ಕಾವು, ತಾಪ, ಉಷ್ಣ. LEAT ಲೀಟ್. LEAT ಲೀಟ್ ತೆರೆಗಾಲುವೆ, ಮುಚ್ಚಿರದ ಕಾಲುವೆ. ತೆರೆಗಾಲುವೆ, ಮುಚ್ಚಿರದ ಕಾಲುವೆ. MEAT ಮೀಟ್. MEAT ಮೀಟ್ ಮಾಂಸ, ತಿರುಳು, ಸಾರ. NEAT ನೀಟ್. NEAT ನೀಟ್ ಅಚ್ಚುಕಟ್ಟಾಗಿ, ಅಚ್ಚುಕಟ್ಟಾದ, ಹೊಂದಿಸಿರುವ, ಜೋಡಿಸಿರುವ, ನೀಟಾಗಿರುವ. ಜಾನುವಾರು, ಎತ್ತು, ದನದ ಜಾತಿಯ ಪ್ರಾಣಿ. PEAT ಪೀಟ್. PEAT ಪೀಟ್ ಜವುಳು ಪ್ರದೇಶದಲ್ಲಿ ಒಣಗಿದ ಎಲೆ ಮತ್ತು ಮಣ್ಣಿನ ಪೆಣಕಿ. ತುಂಡು. ಒಣಗಿದ ಎಲೆ, ಕೆರೆಯ ಮಣ್ಣಿನ ಹೆಂಡಿ. SEAT ಸೀಟ್. SEAT ಸೀಟ್ ಆಸನ, ಪೀಠ, ಕುರ್ಚಿ, ಸ್ಥಾನ. TEAT ಟೀಟ್. TEAT ಟೀಟ್ DEBT ಡೆಟ್. DEBT ಡೆಟ್ ಅಂದ್ರೆ ಸಾಲ, ಋಣ, ದೇಣಿ, ಕಡ. SECT ಸೆಕ್ಟ್. SECT ಸೆಕ್ಟ್ ಪಂಥ, ಪಂಗಡ, ಭಿನ್ನ ಪಂಥ, ಒಳ ಪಂಗಡ, ಅನುಯಾಯಿ. BEET ಬೀಟ್. BEET ಬೀಟ್. BEET ಬೀಟ್ ಅಂದ್ರೆ ಸಿಹಿಗೆಣಸು, ಗಾಜರು ಗೆಡ್ಡೆ, ಬೀಟ್ರೂಟ್. LEET ಲೀಟ್. LEET ಲೀಟ್. LEET ಲೀಟ್ ನ್ಯಾಯ ಪಂಚಾಯ್ತಿ ಸಭೆ. ನ್ಯಾಯ ಪಂಚಾಯ್ತಿಯ ವ್ಯಾಪ್ತಿ. ನ್ಯಾಯ ಪಂಚಾಯ್ತಿಯ ಅಧಿಕಾರ ವ್ಯಾಪ್ತಿಯ ಜಿಲ್ಲೆ ಅಥವಾ ಪ್ರದೇಶ. MEET ಮೀಟ್. MEET ಮೀಟ್. MEET ಮೀಟ್ ಭೇಟಿಯಾಗು, ಬೆಟ್ಟಿಯಾಗು, ಸೇರು, ಕೂಡು, ಸೇರು, ಸಂಗಮಿಸು. NEET ನೀಟ್. NEET ನೀಟ್ NEET neat. A young person who is no longer in education system and who is not working or being trained for work. REET read. REET read. REET read. Variant spelling of right. Right ಇದಕ್ಕೆ ಸಮನಾದ ಅರ್ಥ ಕೊಡುವ ಶಬ್ದ. YEET eat. YEET eat ಜೋರಾಗಿ ಎಸೆ. ಜೋರಾಗಿ ಎಸೆ throw something forcefully in a specified direction. DEFT deft. DEFT deft ಚತುರ, ಕುಶಲ, ಚುರುಕು ಬುದ್ಧಿಯ. ಸ್ಮಾರ್ಟ್, ಕ್ಲೆವರ್, ಸ್ಕಿಲ್ಫುಲ್. HEFT ಹೆಫ್ಟ್. HEFT ಹೆಫ್ಟ್ ವಜ್ಜಿ ಎತ್ತು, ಭಾರ ಎತ್ತು, ಎತ್ತಿ ನೋಡು, ಎತ್ತಿ ಒಯ್ಯಿ. HEFT ಹೆಫ್ಟ್ ಅಂದ್ರೆ ಎತ್ತು.
bullock. Left, left. Left. ಎಡ, ಎಡಬದಿ, ಎಡಗಡೆಯ, ಎಡಭಾಗದ, ಎಡದಿಕ್ಕಿನ. WEFT, ವೆಫ್ಟ್. WEFT, ವೆಫ್ಟ್. ಎಳೆ, ಅಡ್ಡ, ಎಳೆ, ನೇಯ್ಗೆ, ನೇಯುವಿಕೆ. REGT, rigged, rigged. rigged. ಸೇನೆಯ ಕಾಯಂ ಘಟಕ ಅಥವಾ ದಳ. ರೆಜಿಮೆಂಟ್, ರೆಜಿಮೆಂಟ್. SEKT, ಸೆಕ್ಟ್. SEKT, ಸೆಕ್ಟ್. ಜರ್ಮನಿಯ ಬಿಳಿಯ ಶರಾಯಿ, ಜರ್ಮನಿಯ ಬಿಳಿಯ ವೈನು. BELT, ಬೆಲ್ಟ್. BELT, ಬೆಲ್ಟ್. ಬೆಲ್ಟ್ ಅಂದ್ರೆ ಪಟ್ಟಿ, ನಡುಪಟ್ಟಿ, ನಡುಕಟ್ಟು, ಉಡದಾರ, ಒಡ್ಯಾಣ. ಗರ್ಡಲ್. CELT, ಸೆಲ್ಟ್. CELT, ಸೆಲ್ಟ್. ಪ್ರಾಚೀನ ಕಾಲದ ಕಲ್ಲಿನ ಅಥವಾ ಲೋಹದ ಆಯುಧ ಅಥವಾ ಸಾಧನ. DELT, ಡೆಲ್ಟ್. DELT, ಡೆಲ್ಟ್. FELT, ಫೆಲ್ಟ್. FELT, ಫೆಲ್ಟ್. ಪಾಸ್ಟ್ ವರ್ಬ್ and past participle of the verb feel. ಫೀಲ್ ಎನ್ನುವ ಕ್ರಿಯಾಪದ ಯೋಚಿಸು ಎನ್ನುವ ಕ್ರಿಯಾಪದದ ಪಾಸ್ಟ್ ಭೂತಕಾಲದ ರೂಪ ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಭೂತ ಕೃದ್ವಾಚಕದ ರೂಪ FELT, ಫೆಲ್ಟ್ ಆಗಿದೆ. GELT, ಗೆಲ್ಟ್. GELT, ಗೆಲ್ಟ್. ಹಣ, ದುಡ್ಡು, ಕಾಸು, ರೊಕ್ಕ, ಮನಿ. KELT, ಕೆಲ್ಟ್. KELT, ಕೆಲ್ಟ್. ಮೊಟ್ಟ ಇಟ್ಟಂತಹ ಸಮುದ್ರದ ಮೀನು, ಮೊಟ್ಟೆ ಇಟ್ಟಂತಹ ಸಮುದ್ರದ ಮೀನು. MELT, ಮೆಲ್ಟ್. MELT, ಮೆಲ್ಟ್. ಕರಗಿಸು, ಕರಗು, ಮೃದುವಾಗು, ವಿಲೀನವಾಗು, ವಿಲೀನಗೊಳಿಸು. PELT, ಪೆಲ್ಟ್. PELT, ಪೆಲ್ಟ್. ಎಸೆ, ಒಗೆ, ರಭಸದಿಂದ ಬಡಿ. WELT, ವೆಲ್ಟ್. WELT, ವೆಲ್ಟ್. ಅಂಚು, ಅರಗುಪಟ್ಟಿ. DEPT, ಡೆಪ್ಟ್. DEPT, ಡಿಪ್ಟ್. DEPT, ಡೆಪ್ಟ್ ಆರ್ ಡಿಪ್ಟ್ ಅಂದ್ರೆ ವಿಭಾಗ. ಶಾರ್ಟ್ ಫಾರ್ಮ್ ಫಾರ್ ಡಿಪಾರ್ಟ್ಮೆಂಟ್. SEPT, ಸೆಪ್ಟ್. SEPT, ಸೆಪ್ಟ್. ಶಾರ್ಟ್ ಫಾರ್ಮ್ ಫಾರ್ ಸೆಪ್ಟೆಂಬರ್, ಸೆಪ್ಟೆಂಬರ್. WEPT, ವೆಪ್ಟ್. WEPT, ವೆಪ್ಟ್. Wept is past and past participle of the verb weep. Weep ಅಂದರೆ ಅಳು ಎನ್ನುವ ಕ್ರಿಯಾಪದದ ಭೂತಕಾಲದ ರೂಪ ಹಾಗೂ ಭೂತ ಕೃದ್ವಾಚಕದ ರೂಪ wept. WEPT ಆಗಿದೆ, wept ಆಗಿದೆ. LETT, ಲೆಟ್. LETT, ಲೆಟ್. ಲ್ಯಾಟ್ವಿನ್ ಮೂಲದವನು, ಲೆಕ್ಸಿಕೋ ದೇಶದ ನಿವಾಸಿ. SETT, ಸೆಟ್. SETT, ಸೆಟ್. ಸೆಟ್ ಅಂದರೆ ರಾತ್ರಿ ಹೊರಬೀಳುವ ಹುಳುವಿನ ಬಿಲ, ಸುರಂಗ, ಗೂಡು. BENT, ಬೆಂಟ್. BENT, ಬೆಂಟ್.
ಬಾಗಿದ ಡೊಂಕಾದ ಬಾಗಿದಂತಹ ಡೊಂಕಾದಂತಹ PENT ಬೆಂಟ್ ಅಂತನ್ನುವುದು ಪಾಸ್ಟ್ ಟೆನ್ಸ್ ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಆಫ್ ವರ್ಬ್ ಬೆಂಡ್. ಬೆಂಡ್ ಅಂದ್ರೆ ಬಾಗು ಎನ್ನುವ ಕ್ರಿಯಾಪದದ ಭೂತಕಾಲದ ರೂಪ ಮತ್ತು ಭೂತಕೃದ್ವಾಚಕದ ರೂಪ ಬೆಂಟ್. PENT ಬೆಂಟ್. CENT ಸೆಂಟ್. CENT ಸೆಂಟ್. ಸೆಂಟ್ ಅಂದ್ರೆ ಶೇಕಡ, ಪ್ರತಿಶತ, ಪರ್ಸೆಂಟೇಜ್. ಚಿಕ್ಕಾಸು, ಸಣ್ಣ ನಾಣ್ಯ. ಅಮೇರಿಕ ಮತ್ತು ಕೆನಡಾ ಇತರ ದೇಶಗಳಿರುವ ಚಿಲ್ಲರೆ ಹಣಕ್ಕೆ ಸೆಂಟ್ ಎಂದು ಕರೆಯುತ್ತಾರೆ. ಸೆಂಟ್ ಅಂದ್ರೆ 100, ಶತ, ಸೆಂಚುರಿ. DENT ಡೆಂಟ್. DENT ಡೆಂಟ್ ಕತ್ತರಿಸಿದ ಗುರುತು. DENT ಡೆಂಟ್ ಅಂದರೆ ನೆಗ್ಗಿಸು, ಕಚ್ಚು ಮಾಡು. GENT ಜೆಂಟ್. GENT ಜೆಂಟ್ ಸಭ್ಯ, ಸಂಭಾವಿತ, ಎ ಜೆಂಟಲ್ ಮ್ಯಾನ್. KENT ಕೆಂಟ್. KENT ಕೆಂಟ್ past and past participle of the verb ken. ken ಅಂದರೆ ಕ್ರಿಯಾಪದ. ಕೆನ್ ಅಂದರೆ ನೋಟದಲ್ಲೇ ಗುರುತಿಸು. ಈ ಕೆನ್ ಕ್ರಿಯಾಪದದ ಭೂತಕಾಲದ ರೂಪ ಹಾಗೂ ಭೂತಕೃದ್ವಾಚಕದ ರೂಪ ಈ ಕೆಂಟ್. KENT ಕೆಂಟ್. ಲೆಂಟ್. ಲೆಂಟ್ ಅಂದರೆ ನಾಮಪದ, ಉಪವಾಸ, ವೃತ. LENT ಲೆಂಟ್. ಇದನ್ನು ಕ್ರಿಯಾಪದದಲ್ಲಿ ಬಳಸಿದಾಗ ಸಾಲ ಕೊಡು. ಲೆಂಡ್ ಎನ್ನುವ ಕ್ರಿಯಾಪದ ಸಾಲ ಕೊಡು ಎನ್ನುವ ಕ್ರಿಯಾಪದದ ಭೂತಕಾಲದ ಹಾಗೂ ಭೂತಕೃದ್ವಾಚಕದ ರೂಪವಾಗಿದೆ. Past and past participle of the verb lend. Pent. PENT pent. PENT pent. ಬಂದ್ ಮಾಡಲಾದ, ಬಂಧಿಸಿಟ್ಟ, ಮುಚ್ಚಿದಂತ. RENT ರೆಂಟ್. RENT ರೆಂಟ್ ಅಂದ್ರೆ ಬಾಡಿಗೆ. ಬಾಡಿಗೆ. SENT ಸೆಂಟ್. SENT ಸೆಂಟ್ past and past participle of the verb send. ಕ್ರಿಯಾಪದ ಟು ಸೆಂಡ್ ಅಂದರೆ ಕಳಿಸು. ಈ ಸೆಂಡ್ ಎನ್ನುವ ಕ್ರಿಯಾಪದದ ಭೂತಕಾಲದ ರೂಪ ಮತ್ತು ಭೂತಕೃದ್ವಾಚಕದ ರೂಪ SENT ಸೆಂಟ್ ಆಗಿದೆ. TENT ಟೆಂಟ್. TENT ಟೆಂಟ್ ಗುಡಿಸಲು, ಜೋಪಡಿ. ಗುಡಿಸಲು, ಜೋಪಡಿ. VENT ವೆಂಟ್. VENT ವೆಂಟ್. ವೆಂಟ್ ಇದರ ಕ್ರಿಯಾಪದ ಕಿಂಡಿ ಮಾಡು, ತೂತು ಮಾಡು, ರಂಧ್ರ ಮಾಡು, ದ್ವಾರ ಮಾಡು. ಇದೇ ವೆಂಟ್. VENT ವೆಂಟದ ನಾಮಪದ ಕಿಂಡಿ, ತೂತು, ರಂಧ್ರ, ದ್ವಾರ, ದಾರಿ, ಮಾರ್ಗ. ವೆಂಟಿಲೇಷನ್ ಅಂದ್ರೆ ವಾತಾಯನ, ಮುಕ್ತ ವಾಯು ಸಂಚಾರ, ಗಾಳಿ ಬೆಳಕನ್ನು ಹಾಯಿಸುವಿಕೆ. WENT ವೆಂಟ್. WENT ವೆಂಟ್ ಇದು ಕ್ರಿಯಾಪದದ ಭೂತಕಾಲದ ರೂಪ ಆಗಿದೆ. ಪಾಸ್ಟ್ ಫಾರ್ಮ್ ಆಫ್ ದ ವರ್ಬ್ ಗೋ. ಗೋ ಎಂದರೆ ಹೋಗು ಅಂತ ಅರ್ಥ. ಇದರ ಭೂತಕಾಲದ ರೂಪ WENT ವೆಂಟ್. CERT ಸರ್ಟ್. CERT ಸರ್ಟ್ ಇದು ಸರ್ಟಿಫಿಕೇಟದ ಅಬ್ರಿವೇಶನ್, ಪ್ರಮಾಣ ಪತ್ರ ಎನ್ನುವುದರ ಶಾರ್ಟ್ ಫಾರ್ಮ್. CERT ಸರ್ಟ್ ಆಗಿದೆ.
PERT ಪರ್ಟ್, PERT ಪರ್ಟ್ ಅಂದರೆ ಹಸನ್ಮುಖಿ ಅಥವಾ ಆಕರ್ಷಕ ಬಾಲೆ, ಆಕರ್ಷಕ ಹುಡುಗಿ, ಆಕರ್ಷಕ ತರುಣಿ. ಪರ್ಟ್, PERT ಪರ್ಟ್. VERT ವರ್ಟ್, VERT ವರ್ಟ್ ಅಂದ್ರೆ ಹಸುರು, ಹಸುರು ಬಣ್ಣ, ಹಸುರೆಲೆ ಸಸ್ಯ ಅಥವಾ ವರ್ಟ್, ವರ್ಟಿಕಲ್ ಲಂಬ, ಲಂಬ ರೇಖೆ. VERT ವರ್ಟ್. WERT ವ್ಯಾರ್ಟ್, WERT ವ್ಯಾರ್ಟ್. BEST ಬೆಸ್ಟ್, BEST ಬೆಸ್ಟ್ ಅತ್ಯುತ್ತಮ, ಪರಮಶ್ರೇಷ್ಠ, ಪರಾಕಾಷ್ಠೆ. FEST ಫೆಸ್ಟ್, FEST ಫೆಸ್ಟ್ ಹಬ್ಬ, ಉತ್ಸವ, ಆಚರಣೆ, ಫೆಸ್ಟಿವಲ್. HEST ಹೆಸ್ಟ್, HEST ಹೆಸ್ಟ್. ಬಿಹೆಸ್ಟ್ ಅಪ್ಪಣೆ, ಅನುಜ್ಞೆ, ಅಣತಿ, ಒಪ್ಪಿಗೆ. JEST ಜಸ್ಟ್, JEST ಜಸ್ಟ್ ತಮಾಷೆ, ಹಾಸ್ಯ, ಪರಿಹಾಸ್ಯ, ವಿನೋದ, ಉಪಹಾಸ. LEST ಲೆಸ್ಟ್, LEST ಲೆಸ್ಟ್ ಆಗದಂತೆ, ಆಗದಿರುವಂತೆ, ಆಗದಿರಲೆಂದು. NEST ನೆಸ್ಟ್, NEST ನೆಸ್ಟ್ ಗೂಡು, ಗೂಡು. PEST ಪೆಸ್ಟ್, PEST ಪೆಸ್ಟ್, PEST ಪೆಸ್ಟ್ ಕೀಟ, ಕೀಟ. REST ರೆಸ್ಟ್, REST ರೆಸ್ಟ್ ವಿಶ್ರಮಿಸು, ವಿಶ್ರಾಂತಿ ಮಾಡು. ಬಾಕಿ, ಉಳಿದ, ಬಿಟ್ಟು, ಹೊರತುಪಡಿಸಿ. TEST ಟೆಸ್ಟ್, TEST ಟೆಸ್ಟ್ ಪರೀಕ್ಷಿಸು, ತಪಾಸಿಸು. ಪರೀಕ್ಷಣೆ, ತಪಾಸಣೆ. VEST ವೆಸ್ಟ್, VEST ವೆಸ್ಟ್ ನಡುಗವಚ, ನಡುವಂಗಿ, ನಡುಚೊಣ್ಣ, ಚಡ್ಡಿ. WEST ವೆಸ್ಟ್, WEST ವೆಸ್ಟ್ ಅಂದ್ರೆ ಪಶ್ಚಿಮ, ಪಡುವಣ. ZEST ಜಸ್ಟ್, ZEST ಜಸ್ಟ್ ರುಚಿಕಾರಕ, ಪೂರ್ಣ ಆಸ್ವಾದ. NEWT ನ್ಯೂಟ್, NEWT ನ್ಯೂಟ್ ಟ್ರೇಟರಸ್ ಜಾತಿಯ, ಟ್ರೇಟರಸ್ ಜಾತಿಯ ಹಲ್ಲಿಯ ತರದಂತಹ ಒಂದು ಉಭಯಚರ ಪ್ರಾಣಿ. ನ್ಯೂಟ್, NEWT. NEXT ನೆಕ್ಸ್ಟ್, NEXT ನೆಕ್ಸ್ಟ್ ನಂತರದ, ಆನಂತರದ, ಮುಂದಿನ, ಆಮೇಲಿನ, ಪಕ್ಕದ, ನಿರಂತರವಾಗಿ. SEXT ಸೆಕ್ಸ್ಟ್, SEXT ಸೆಕ್ಸ್ಟ್ ಮಧ್ಯಾಹ್ನದ ಪ್ರಾರ್ಥನೆ, ಮಧ್ಯಾಹ್ನದ ಧ್ಯಾನ, ಮಧ್ಯಾಹ್ನದ ಆರಾಧನೆ. TEXT ಟೆಕ್ಸ್ಟ್, TEXT ಟೆಕ್ಸ್ಟ್ ಪಠ್ಯ, ಮೂಲ ಪಾಠ, ವಿಷಯ, ಪುಸ್ತಕ. ಧನ್ಯವಾದಗಳು. ಪ್ಲೀಸ್ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. ಥ್ಯಾಂಕ್ಸ್. ಧನ್ಯವಾದ. ಪ್ಲೀಸ್ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. ಥ್ಯಾಂಕ್ಸ್. ಧನ್ಯವಾದ.